ಖ್ಯಾತ ನಿರ್ದೇಶಕರು ಟಿ ಎನ್ ಸೀತಾರಾಮ್ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ. ನಮಸ್ಕಾರ ಸರ್. ನಾವು ಮಾಸ್ಟರ್ ಹಿರಣ್ಣಯ್ಯನವ್ರನ್ನ ಲಂಚಾವತಾರದಿಂದಲೇ ನೋಡ್ಕೊಂಡು ಬಂದಂಥವ್ರು, ಅದನ್ನೇ ನೋಡ್ಕೊಂಡು ಬಂದಂಥವ್ರು ನಾವು. ತಮ್ಮ ತಮ್ಮ ಜೊತೆಗೆ ನಾವು ಒಡನಾಟ ಬಹಳ ಚೆನ್ನಾಗಿತ್ತು. ಇವತ್ತು ಅವರು 10 ಗಂಟೆಗೆ ನಿಧನರಾಗಿದ್ದಾರೆ. ಏನು ನೆನಪಿಸ್ಕೋತೀರಾ ಸರ್ ಈ ಸಂದರ್ಭದಲ್ಲಿ ತಾವು? ಹೌದು ಸರ್, ಇವತ್ತು 10 ಗಂಟೆಗೆ ಈಗ 10 ಗಂಟೆಗೆ BGS ಹಾಸ್ಪಿಟಲ್ನಲ್ಲಿ ಅವರು ನಮ್ಮನ್ನು ಅಗಲಿದ್ದಾರೆ ಸರ್. ಓ, ಬಹಳ ದುರದೃಷ್ಟಕರ. ಅಂತ ಮಾತುಗಾರ, ಅಂತ ಬುದ್ಧಿವಂತ, ಅಂತ ರಾಜಕೀಯದ ಎಲ್ಲ ಸಮಾಜದ ಎಲ್ಲ ಆಯಾಮಗಳನ್ನು ಪಲ್ಲವನ್ನ ನಗಿಸ್ತಾ ನಗಿಸ್ತಾ ವಿಡಂಬನಾತ್ಮಕವಾಗಿ ತೋರಿಸಿದ ನಾಟಕಕಾರ ಇನ್ನೊಬ್ಬ ಇಲ್ಲ ಕರ್ನಾಟಕದಲ್ಲಿ. ಇಂತ ಪ್ರತಿಯೊಂದು ಮಾತಿನ ಮೂಲಕ ಅವರ ಮಾತುಗಾರಿಕೆ ಎಷ್ಟು ಚೆನ್ನಾಗಿರ್ತಾ ಇತ್ತು ಅಂತ ಅದನ್ನ ನೋಡೋದಕ್ಕೆ ಹೋಗೋರು. ಅವ್ರನ್ನ ಬಯಸ್ಕೊ ನಾವು ಹೈಸ್ಕೂಲ್ ಇದ್ದಾಗ ಲಂಚಾವತಾರ ನೋಡಿದ್ದೆವು. ಆಗಿನ ಕಾಲದ ಮಂತ್ರಿಗಳವರೆಲ್ಲ ಅವರದ್ರ ಬೈಸ್ ಅವ್ರು ಹೇಗೆ ತಮ್ಮನ್ನೇ ಬೈತಾರೆ ಅಂತ ನೋಡೋದಕ್ಕೆ ಬರೋರಂತೆ, ಸಂತೋಷ ಪಡೋದಕ್ಕೆ. ಆ ಮಂತ್ರಿಗಳನ್ನೇ ಬೈತಾ ಇದ್ದವ್ರು, ಅವ್ರನ್ನ ಮುಂದಿನ ಸೀಟಲ್ಲಿ ಕೂಡಿಸಿ ಅವ್ರ ವಿರುದ್ಧ ತುಂಬಾ ಟೀಕೆಗಳು ಮಾಡೋರಂತೆ, ತುಂಬಾ ಇದು ಮಾಡೋರಂತೆ. ಅವ್ರದ್ದು ಸುಮಾರು 1000 ಪ್ರದರ್ಶನಗಳಾಯ್ತು ಅಂತ ಕೇಳಿದ್ದೀನಿ ಲಂಚಾವತಾರ. ಅಷ್ಟು ದೊಡ್ಡ ಕರ್ನಾಟಕದಲ್ಲಿ ಅಷ್ಟೊಂದು ಪ್ರದರ್ಶನಗಳಾದ ನಾಟಕ ಕಡಿಮೆ ಅಂತ ಅನ್ಕೊಳ್ತೀನಿ. ಬೇರೆ ಇರ್ಬೋದೇನೋ, ನನಗ್ ಗೊತ್ತಿರೋ ಹಾಗೆ ತುಂಬಾ ಅದ್ಭುತವಾದ ಕಲಾ ಪ್ರೌಢಿಮೆ ಅವ್ರಿಗಿತ್ತು. ಅವ್ರ ಮಾತು ಎಲ್ಲ ವಿಚಾರಗಳನ್ನು ಒಳಗೊಳ್ತಾ ಇತ್ತು. 1 ನಿಮಿಷ ಅವರು ಪಾಸ್ ತಗೊಳ್ತಾ ಇರಲಿಲ್ಲ. ಎಲ್ಲದರ ಬಗ್ಗೆ ಓತಪ್ರೇತವಾಗಿ ಮಾತನಾಡಬಲ್ಲವರಾಗಿದ್ರು, ಅಧಿಕಾರವಾಣಿಯಿಂದ ಮಾತನಾಡಬಲ್ಲವರಾಗಿದ್ರು, ಒಂದು ಸಮಾಜದಲ್ಲಿ ಒಂದು ಗೌರವವನ್ನು ಗಳಿಸ್ಕೊಂಡಿದ್ರು ಅವ್ರ ಇದರಿಂದ. ಅಂತಹ ದೊಡ್ಡ ಮನುಷ್ಯ, ಅಂತಹ ದೊಡ್ಡ ವ್ಯಕ್ತಿ ಹೋಗಿರೋದು ನನಗೆ ಬಹಳ ಬೇಸರವಾಗ್ತಾ ಇದೆ, ಬಹಳ ನೋವಾಗ್ತಾ ಇದೆ. ಅವ್ರಿಗೆ, ಅವ್ರ ಮನೆಯವ್ರಿಗೆ ಇದನ್ನೆಲ್ಲ ಸಹಿಸಿಕೊಳ್ಳೋ ಶಕ್ತಿ ಕೊಡ್ಲಿ ಅಂತ ನಾನು ಭಾವಿಸ್ತೀನಿ. ರಾಜಕಾರಣಿಗಳನ್ನ ಅಷ್ಟು ಟೀಕೆ ಮಾಡಿದ್ರು ಕೂಡ ಯಾರು ಕೂಡ ಅವ್ರನ್ನ ಅವ್ರ ಮೇಲೆ ಸಿಟ್ಟು ಮಾಡ್ಕೋತಾ ಇರಲಿಲ್ಲ. ಸಿಟ್ಟು ಮಾಡ್ಕೊಳ್ತಾ ಇರಲಿಲ್ಲ ಸರ್. ಆ ಕಾಲದ ಇದು ಆಗಿತ್ತು. ಅವ್ರು ಅಷ್ಟು ಚೆನ್ನಾಗಿ, ಎಷ್ಟು ಚೆನ್ನಾಗಿ ಮಾಡೋರು ಅಂದ್ರೆ ಅದ್ಭುತ ಪ್ರತಿಭೆಗೆ ಸಲಾಮ್ ಮಾಡಿಯೋರು. ಆ ಬಂದು ಮಿನಿಸ್ಟರ್ಗಳು ಬರೋರು ನಾನು ನೋಡಿದ್ದೀನಿ. ನಾನು ಹೈಸ್ಕೂಲ್ ಮುಗಿಸಿದ್ದೆ. ಆಗ ಯಾರೋ ಮಂತ್ರಿ ಗೊತ್ತಿಲ್ಲ ನನ್ಗೆ ಹೆಸರು. ಅವ್ರನ್ನ ಇದು ಇಷ್ಟೊತ್ತು ಇವ್ರು ಮಧ್ಯದಲ್ಲಿ ಅವರು ಕಡೆ ಸೀನ್ಗೆ ಮುಂಚೆ ಒಂದು ಸಣ್ಣ ಸಭೆ ತರ ಮಾಡ್ತಾ ಇದ್ರು, ಒಂದು ಸಣ್ಣ ಇದು ಸ್ಟೇಜ್ ಪ್ರೋಗ್ರಾಮ್ ತರ ಮಾಡ್ತಾ ಇದ್ರು. ಅವತ್ತ ಬರೋರ್ನ ಯಾರನ್ನೋ ಕರೆಸ್ಬಿಟ್ಟು ಮಾತಾಡಿಸ್ತಾ ಇದ್ರು, ಆಮೇಲೆ ಜನಕ್ಕೆ ಥ್ಯಾಂಕ್ಸ್ ಹೇಳ್ತಾ ಇದ್ರು. ಅದರಲ್ಲಿ ಅವ್ರನ್ನೇ ಕರೆಸೋರು, ಯಾರನ್ನ ಬೈದಿದ್ರು ಇಷ್ಟೊತ್ತು ನಿಮ್ಗೆ ಬೈತೆ ನಿಮ್ಗೆ ಏನು ಅಂತ. ನನ್ನನ್ನು ಬೈದಿದ್ದಕ್ಕೆ ನನಗೆ ಬಹಳ ಸಂತೋಷವಾಗಿ ನಗಿಸ್ತಾ ನಗಿಸ್ತಾ ಬೈದಿದ್ದೀರಿ, ಮುಟ್ ನೋಡ್ಕೊಳ್ಳೋ ತರ ಚಾಟಿರಿ ಇಟ್ಕೊಟ್ಟಿದ್ದೀರಿ, ಮುಟ್ ನೋಡ್ಕೊಳ್ತೀನಿ ಮತ್ತು ಸುಧಾರಿಸ್ಕೊಳ್ತೀನಿ ಅಂತ ಅವ್ರು ಹೇಳಿದ್ರು. ಆಗಿನ ಕಾಲದ ಮಂತ್ರಿ ನನ್ ಚಿಕ್ಕೋನು ನನ್ಗೆ ಯಾರು ಅಂತ ಮರ್ತು ಹೋಗ್ಬಿಟ್ಟಿದೆ. ಅಷ್ಟು ಹೇಳಿದ್ರಲ್ಲ, ಆಗಿನ ಕಾಲದಲ್ಲಿ ಇದ್ ಮಾಡ್ತಾ ಇರ್ಲಿಲ್ಲ ಅಂತ ನೋಡಿ, ಆ ತರ ರಿಯಾಕ್ಟ್ ಮಾಡ್ತಾ ಇದ್ರು ಅವ್ರ ಇದಕ್ಕೆ. ಅದು ಬಹಳ ಕಮ್ಮಿ, ಬಹಳ ಅಪರೂಪ ಅವರ ಇದು. ಒಂದ್ ಸರ್ ಓಕೆ ಸರ್, ಥ್ಯಾಂಕ್ ಯು ಟಿ ಎನ್ ಸೀತಾರಾಮ್ ಅವರು, ನಿರ್ದೇಶಕರು ಅವರು ಕೂಡ ಅದನ್ನು ನೆನಪಿಸ್ಕೊತಾ ಇದ್ರು. ನಿಜ, ಏಕೆಂದರೆ ಹಿರಣ್ಣಯ್ಯನವರು ತಮ್ಮ ನಾಟಕದಲ್ಲಿ ಮುಖ್ಯ ವಸ್ತುವನ್ನು ಇಟ್ಕೊಳ್ತಾ ಇದ್ದಿದ್ದೆ. ಪ್ರಸ್ತುತ ರಾಜಕೀಯ ವಿದ್ಯಮಾನಗಳನ್ನ ಇಟ್ಕೊಂಡು ಯಾವ ಮಂತ್ರಿ ಯಾವ ರೀತಿ ಮಾತಾಡ್ತಾರೆ, ಅವರು ಯಾವ ತಪ್ಪು ಮಾಡಿದ್ದಾರೆ, ಯಾವ ರೀತಿ ಅವ್ರನ್ನ ತಿದ್ದಬೇಕು, ತಿಳಿ ಹೇಳಬೇಕು, ಇದೆಲ್ಲವನ್ನು ಅವರು ವಿಡಂಬನೆಯ ಮುಖಾಂತರ, ಹಾಸ್ಯದ ಮುಖಾಂತರವೇ ಹೇಳ್ತಾ ಇದ್ರು. ಮತ್ತು ಆಗಿನ ರಾಜಕಾರಣಿಗಳು ಅದನ್ನು ಸ್ಪೋರ್ಟಿವ್ ಆಗಿ ತಗೊಳ್ತಾ ಇದ್ರು, ತಮ್ಮ ತಪ್ಪುಗಳನ್ನು ತಿದ್ದುಕೊಳ್ತಾ ಇದ್ರು. ಸುಮಾರು 50 ವರ್ಷಗಳ ಇತಿಹಾಸ ಇರತಕ್ಕಂಥ ಒಂದು ನಾಟಕ ಅಂತಂದರೆ ಅದು ಲಂಚಾವತಾರ. ಲಂಚಾವತಾರದಲ್ಲಿ ಅದು ತುಂಬ ಪಾತ್ರಧಾರಿಗಳಿರ್ತಕ್ಕಂಥ ನಾಟಕಗಳೇನಲ್ಲ, ಅದರಲ್ಲಿ ಒಬ್ಬರು ಇಬ್ಬರು ಕೇವಲ ಒಂದು ಲಿಂಕ್ ಕೊಡೋಕ್ಕೆ ಮಾತ್ರ ಮತ್ತೊಬ್ಬರು ಕಲಾವಿದರು ಇರ್ತಾ ಇದ್ರೆ ಹೊರತು ಓತಪ್ರೇತವಾಗಿ ಮಾತನಾಡ್ತಾ ಇದ್ದವರು, ಒಂದೇ ಒಂದು ಪಾಸ್ ತಗೊಳ್ಳದೇನೆ ನಿರಂತರವಾಗಿ ನಿರರ್ಗಳವಾಗಿ ಮಾತನಾಡ್ತಾ ಇದ್ದಂಥವ್ರು ಮಾಸ್ಟರ್ ಹಿರಣ್ಣಯ್ಯನವರು.